ಹಾಯ್ ಎವ್ರಿವನ್, ನಮಸ್ಕಾರ. ನಮ್ಮ ಲಿಟಲ್ ಇನ್ಫಾರ್ಮೇಷನ್ ನರಿಶಿಂಗ್ ನಾಲೆಡ್ಜ್ ಚಾನಲ್ಗೆ ಸುಸ್ವಾಗತ. ಇವತ್ತು ನಾನು ಮಾಡ್ತಾ ಇರೋದು ಕಷಾಯ ಫಾರ್ ಕೋಲ್ಡ್ ಆ್ಯಂಡ್ ಕಾಫ್. ಬನ್ನಿ ಶುರು ಮಾಡೋಣ. ಇವಾಗ ನಾನು ನೀರು ಕುದಿಯೋಕೆ ಇಟ್ಟಿದ್ದೀನಿ. ಇದಕ್ಕೆ ಫಸ್ಟು ನಾನು ಜಜ್ಕೊಂಡಿರೋ ಪೆಪ್ಪರ್ ಹಾಕ್ತಾಯಿದ್ದೀನಿ. ಆಮೇಲೆ 3 ಲವಂಗ ಹಾಕ್ತಾಯಿದ್ದೀನಿ. ಒಂದು 4-5 ಚಿಕ್ಕ ಪೀಸು ಚಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಯೋಕೆ ಬಿಡೋಣ. ಇದಕ್ಕೆ ಕುಟ್ಟಿ ಇಟ್ಕೊಂಡಿರೋ ಜಿಂಜರ್ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಟರ್ಮರಿಕ್ ಪೌಡರ್. ಇದು ಚೆನ್ನಾಗಿ ಒಂದು 10 ಮಿನಿಟ್ಸ್ ಕುದಿಯೋಕೆ ಬಿಡೋಣ. ಇದ್ರ ಜೊತೆ ಸ್ವಲ್ಪ ಮಿಂಟ್ ಲೀವ್ ಹಾಕ್ತಾಯಿದ್ದೀನಿ. ಪುದೀನ ಹಾಕಿದ್ಮೇಲೆ ಸ್ವಲ್ಪ ಬೆಲ್ಲನೂ ಹಾಕ್ತಾಯಿದ್ದೀನಿ. ದಿಸ್ ಈಸ್ ಗುಡ್ ಫಾರ್ ಕೋಲ್ಡ್ ಆ್ಯಂಡ್ ಕಾಫ್.